ಮಹಾನಗರಿಯಲ್ಲಿ 2000 ಹೋಟೆಲ್ ಬಂದ್ ಪರಿಣಾಮ ಏನಿಲ್ಲ ಅಂದ್ರೂ 1 ಲಕ್ಷಕ್ಕೂ ಹೆಚ್ಚು ಕಾರ್ಮಿಕರು ತಮ್ಮ ಉದ್ಯೋಗ ಕಳ್ಕೊಂಡಿದ್ದಾರೆ. ಕಳೆದ 2 ತಿಂಗಳು ಲಾಕ್ ಡೌನ್ ಸಂಕಷ್ಟ ರಾಜ್ಯದಲ್ಲಿ ಹೋಟೆಲ್ ಉದ್ಯಮ ಸಂಕಷ್ಟಕ್ಕೀಡಾಗಿದೆ. ಅದರಲ್ಲೂ ಫುಡ್ ಪ್ರಿಯರ ನೆಚ್ಚಿನ ಮಹಾನಗರಿ ಬೆಂಗಳೂರಿನಲ್ಲಂತೂ ಇನ್ನಷ್ಟು ಪರಿಸ್ಥಿತಿ ಹದಗೆಟ್ಟಿದೆ. ಹೋಟೆಲ್ಗಳು ಪಾರ್ಸೆಲ್ ಸೇವೆ ಮಾತ್ರ ಆರಂಭಿಸಿದಾಗ ಸಾಕಷ್ಟು ನಿರೀಕ್ಷೆಗಳಿದ್ವು. ಹೋಟೆಲ್ನಲ್ಲಿ ತಿನ್ನಲು ಅವಕಾಶ ಸಿಕ್ಕ ಮೇಲೆ ಮತ್ತೆ ಯಥಾಸ್ಥಿತಿಗೆ ಮರಳುತ್ತೆ, ಫುಡ್ ಪ್ರಿಯರೆಲ್ಲ ಬಂದೇ ಬರ್ತಾರೆ ಅಂತ ಹೋಟೆಲ್ ಮಾಲೀಕರು ಭಾವಿಸಿದ್ರು. ಆದರೆ ಇದಾಗಿ 1 ವಾರ ಕಳೆದಿದೆ. ಪಾರ್ಸೆಲ್ ಸೇವೆ 2 ವಾರದ ಮೇಲೆ ಆಗಿದೆ. ಜನ ಮಾತ್ರ ಹೋಟೆಲ್ಗೆ ಬಂದು ತಿನ್ನೋದಾಗ್ಲಿ ಹೆಚ್ಚಿನ ಮಟ್ಟದಲ್ಲಿ ನಡೆಯತಾನೆ ಇಲ್ಲ. ಇದರ ನೇರ ಪರಿಣಾಮ ಹೋಟೆಲ್ ಉದ್ಯಮಕ್ಕೆ ಹೊಡೆತ ಕೊಟ್ಟಿದೆ. ನ ಎಷ್ಟೋ ಹೋಟೆಲ್ಗಳು ಶಾಶ್ವತವಾಗಿ ಬಾಗಿಲು ಮುಚ್ಚಕೊತಾ ಇದ್ದಾವೆ. ಬೆಂಗಳೂರಿನಲ್ಲಿ 21,000 ಹೋಟೆಲ್ ರೆಸ್ಟೋರೆಂಟ್ ಗಳಿದೆ, 4,000 ಲಾಡ್ಜ್ ಕಮ್ ರೆಸ್ಟೋರೆಂಟ್ ಗಳಿದೆ. ಆದರೆ ಈಗ ಸುದೀರ್ಘ ಲಾಕ್ ಡೌನ್ ಎಫೆಕ್ಟ್ ನಿಂದಾಗಿ ಬೆಂಗಳೂರಿನ ಪ್ರತಿಷ್ಠಿತ ರೆಸ್ಟೋರೆಂಟ್ ಸೇರಿದಂತೆ ಸಾವಿರಾರು ಹೋಟೆಲ್ ಗಳು ಬಂದ್ ಆಗ್ತಾ ಇದ್ದಾವೆ. ಬೆಂಗಳೂರಿನಲ್ಲಿ 2,000 ಹೋಟೆಲ್ ರೆಸ್ಟೋರೆಂಟ್ ಬಂದ್ ಆಗಿವೆ. ಶೇಕಡಾ 10-20% ಹೋಟೆಲ್ ಪರ್ಮನೆಂಟ್ ಆಗಿ ಬಂದ್ ಆಗಲಿವೆ. ಇನ್ನು ಶೇಕಡಾ 20% ಹೋಟೆಲ್ ಸದ್ಯ ತಾತ್ಕಾಲಿಕವಾಗಿ ಬಂದ್ ಆಗಿದೆ. ಉಳಿದ ಶೇಕಡಾ 60 ಹೋಟೆಲ್ ತೆರೆದ್ರೂ ನಿರೀಕ್ಷಿತ ಗ್ರಾಹಕರು ಮಾತ್ರ ಬರ್ತಾ ಇಲ್ಲ. ಹೋಟೆಲ್ ಫಾರ್ ಸೇಲ್ ವಿತ್ ಫರ್ನಿಚರ್ ಅನ್ನೋ ಬೋರ್ಡ್ಗಳು ಬೆಂಗಳೂರಿನಲ್ಲಿ ಈಗ ಕಾಮನ್ ಆಗಿ ಕಾಣಿಸ್ತಾ ಇದೆ. ಕೊರೋನಾ ಮುಂಜಾಗ್ರತಾ ಕ್ರಮ ಎಷ್ಟೊಂದು ಹೋಟೆಲಲ್ಲಿ ಚಾಚು ತಪ್ಪದೆ ಪಾಲನೆ ಆಗ್ತಿದ್ರು ಕೂಡ ಕೊರೋನಾ ಭಯಕ್ಕೆ ಇನ್ನೂ ಜನ ಹೊರಗಡೆ ಬರ್ತಾ ಇಲ್ಲ, ಹಿಂದೆಟ್ಟು ಹಾಕ್ತಾನೆ ಇದ್ದಾರೆ. ಹೋಟೆಲ್ಗಳಲ್ಲಿ ರೆಸ್ಟೋರೆಂಟ್ಗಳಲ್ಲಿ ಎಲ್ಲರ ಜೊತೆ ಕೂತು ಊಟ ಮಾಡೋದಕ್ಕೆ ಹೆದರ್ತಾ ಇದ್ದಾರೆ. ಇದಕ್ಕೆ ಪುಷ್ಟಿ ನೀಡೋ ರೀತಿಯಲ್ಲಿ ಕೊರೋನಾ ಸಂಖ್ಯೆ ಕೂಡ ದಿನದಿಂದ ದಿನ ಹೆಚ್ಚಾಗ್ತಾನೆ ಇದೆ.